ಶ್ರೀ ಗುರು ಚರಣಗಥೋಲೆಯಿಂದ ಮನದ ಕನ್ನಡಿಯನ್ನು ಶುದ್ಧಗೊಳಿಸಿ ರಘುವೀರನ ಪವಿತ್ರ ಕೀರ್ತಿಯನ್ನು ವರ್ಣಿಸುತ್ತೇನೆ. ಬುದ್ಧಿಹೀನನಾದ ನಾನು ಪವನಕುಮಾರನನ್ನು ಧ್ಯಾನಿಸುತ್ತೇನೆ. ಅವನು ನನಗೆ ಬಲಬುದ್ಧಿ ಇತ್ತೆ, ನೀನೇ ದುಃಖಗಳನ್ನು ನಿವಾರಿಸಲಿ. ಜಯ ಹನುಮಂತನೇ, ಮಿಲಾನ ಗುಣಗಳ ಸಾಗರನೇ, ಜಯ ಕಪೀಶನೇ, ತ್ರಿಲೋಕವನ್ನು ಪ್ರಕಾಶಮಾನಗೊಳಿಸುವವನೇ. ರಾಮದೂತನಾಗಿರುವ ನೀನು ಅಪಾರ ಬಲಶಾಲಿ, ಅಂಜನಿಯ ಪುತ್ರನಾಗಿರುವ ಪವನ ಸೂತನಾಗಿರುವೆ. ಮಹಾವೀರ ವಿಕ್ರಮಶಾಲಿ, ವಜ್ರದಂತೆ ದೇಹ ಹೊಂದಿರುವೆ. ಕುಮತೆಯನ್ನು ನಿವಾರಿಸಿ ಸುಬುದ್ಧಿ ನೀಡುವವನು ನೀನು. ಸುವರ್ಣ ವರ್ಣದ ದೇಹ, ಸುಂದರ ವೇಷಭೂಷಣ, ಕಿವಿಯಲ್ಲಿ ಕುಂಡಲಗಳು, ಕೂದಲು ಕಂಗೊಳಿಸುವುದು, ಹಸ್ತದಲ್ಲಿ ವಜ್ರ ಮತ್ತು ಧ್ವಜ ಹಿಡಿದಿರುವೆ. ಭುಜದ ಮೇಲೆ ಯಜ್ಞೋಪವೀತ ಧರಿಸಿರುವೆ. ಶಂಕರನ ಅಂಶದಿಂದ ಜನಿಸಿದವನು ಕೇಸರಿಯ ಪುತ್ರ. ನಿನ್ನ ತೇಜಸ್ಸು ಮತ್ತು ಪ್ರಭಾವ ಜಗತ್ತಿಗೆ ಪ್ರಸಿದ್ಧ. ವಿದ್ಯಾವಂತ ಗುಣಿಗಳಲ್ಲಿ ಚಾತುರ್ಯ ಹೊಂದಿರುವೆ. ರಾಮನ ಕಾರ್ಯ ಮಾಡಲು ಸದಾ ಸಿದ್ಧನಾಗಿರುವೆ. ರಾಮನ ಕಥೆಯನ್ನು ಕೇಳಲು ಆಸಕ್ತನಾಗಿರುವೆ. ರಾಮ ಲಕ್ಷ್ಮಣ ಸೀತೆಯು ನಿನ್ನ ಮನದಲ್ಲಿ ನೆಲೆಸಿರುವರು. ಸೂಕ್ಷ್ಮ ರೂಪ ತಾಳಿ ಸೀತೆಗೆ ಕಾಣಿಸಿಕೊಂಡೆ, ವಿಕಟ ರೂಪ ತಾಳಿ ಲಂಕೆಯನ್ನು ದಹಿಸಿದೆ. ಭೀಕರ ರೂಪ ತಾಳಿ ರಾಕ್ಷಸರನ್ನು ಸಂಹರಿಸಿದೆ. ರಾಮನ ಕಾರ್ಯಗಳನ್ನು ಯಶಸ್ವಿಗೊಳಿಸಿದೆ. ಸಂಜೀವಿನಿ ತಂದು ಲಕ್ಷ್ಮಣನನ್ನು ಬದುಕಿಸಿದೆ. ಶ್ರೀರಾಮನು ಸಂತೋಷಗೊಂಡು ನಿನ್ನ ಹೃದಯಕ್ಕೆ ಹಟ್ಟಿಸಿಕೊಂಡನು. ರಘುಪತಿ ನಿನ್ನನ್ನು ಬಹಳವಾಗಿ ಹೊಗಳಿದನು. ನೀನು ನನ್ನ ಪ್ರಿಯ ಭರತನಂತೆ ಎಂದನು. ಸಹಸ್ರವಾರಿಗಳಿಂದ ನಿನಿಗಳಾಡಿದರು ಸಾಲದು, ಅದನ್ನೇ ಶ್ರೀಶೇಷನು ಸಮ್ಮತಿಸುತ್ತಾನೆ. ಸನಕಾದಿ ಮುನಿಗಳು, ಬನ್ಹಾದಿಗಳು, ನಾರದಾದಿ ಋಷಿಗಳು, ಸರಸ್ವತೀ ದೇವಿಯು ನಿನ್ನ ಮಹಿಮೆಯನ್ನು ಹಾಡುತ್ತಾರೆ. ಯಮ ಕುಬೇರ ದಿಕ್ಕಪಾಲಕರು, ಕವಿಗಳು ಕೂಡ ನಿನ್ನ ಮಹಿಮೆ ಸಂಪೂರ್ಣವಾಗಿ ವರ್ಣಿಸಲು ಸಾಧ್ಯವಿಲ್ಲ. ಸುಗ್ರೀವನಿಗೆ ನೀನು ಸಹಾಯ ಮಾಡಿದ್ದೆ. ರಾಮನೊಂದಿಗೆ ಅವನಂದು ಸೇರಿಸಿ ರಾಜ್ಯವನ್ನು ಪಡೆದನು. ವಿಭೀಷಣನು ನಿನ್ನ ಸಲಹೆಯನ್ನು ಸ್ವೀಕರಿಸಿದನು. ಲಂಕೆಯ ರಾಜನಾದನು. ಜಗತ್ತಿಗೆ ಇದು ತಿಳಿದಿದೆ. ಯುಗ ಸಹಸ್ರ ಯೋಜನ ದೂರದಲ್ಲಿದ್ದ ಸೂರ್ಯನನು ಮಧುರ ಫಲವೆಂದು ಭಾವಿಸಿ ನೀನು ತಿಂದೆ. ಸಮುದ್ರವನ್ನು ಕಾಡಿದ್ದು ಆಶ್ಚರ್ಯನನು. ಜಗತ್ತಿನ ಎಲ್ಲ ಕಷ್ಟಕರ ಹಾಳ್ಯಗಳು ನಿನ್ನ
ಕ್ಷಣದಿಂದ ಸುಲಭವಾಗುತ್ತದೆ ರಾಮನ ವಾರದ ರಕ್ಷಕನಾಗಿರುವೆ ನಿನ್ನ ಅಮಾತಿ ಇಲ್ಲದೆ ಯಾರಿಗೂ ಪ್ರವೇಶವಿಲ್ಲ ನಿನ್ನ ಶರಣಾಗತರಿಗೆ ಎಲ್ಲ ಸುಖಗಳು ತರಿಯುತ್ತವೆ ನಿನ್ನ ರಕ್ಷುದನಲ್ಲಿ ಬಾರಿಗೂ ಹಳಿಯ ನಿನ್ನ ತೇಜಸ್ಸನ್ನು ದೀರೆ ನಿಯಂತ್ರಿಸುತ್ತಿದೆ ಮೂರು ರೂಕದರು ನಿನ್ನಿಂದ ಮಲ್ಪುದಿದ ವೇಳೆ ಬಹುತರಾತಿ ಸಾಜಯ ಸರಮ್ಮ ಪೇಲಗಾದ ಊರಿ ಹೋಗುತ್ತವೆ ಮಹಾವೀರನ್ನ ತಾರಡಿ ಮಲ್ಲು ಹತಿಸಿದನಾದ ರಾಪತಿ ನಿನ್ನು ರಾವರಿಯಾಗುತ್ತವೆ ಎಲ್ಲಗಾವುಗ ಹೋಗುತ್ತವೆ ಮನಸ್ಸು ಮತ್ತು ಕಿರಿಯತ್ತಿ ಕಲಸಿದ ಹನುಮಂತನು ಸ್ವಲ್ಪ ತಬಳಿಂದ ರಕ್ಷಿಸುತ್ತಾನು ರಾಮನು ನಮಸ್ಕಿದಳ ವಾಜನು ನಬಡಿಯನು ಮಾಡಿಬರು ನಿರನು ನರವೇಸುತ್ತೇನೆ ಯಾರು ಮರೋ ಕಿಲಾಶೆಯನ್ನು ನಿನಗೆ ಅರ್ಪಿಸಿಕ್ಕರು ಅವರಿಗೆ ಅಮೂಲ್ಯ ಫಲ ದೊರೆಯುತ್ತದೆ ಮಗುಳುಗದಗಲನ ನಿಂದ ಮಹಿಮೇತ ಸೂತ್ರವಾಗಿದೆ ನಿನ್ನ ಪ್ರಪಾರು ಜಗತ್ತಿನಲ್ಲಿ ಫಲಗುರದೆ ಸೋಲು ಸೊಪ್ಪರ ವಕ್ಷಪವಾಗಿರಬಲ್ಲೆ ಹಸುಮರನ್ನ ಸತ್ಕರಿಸುವವನ